ನನ್ನ ಮೊದಲ ಕವನದ ಶೀರ್ಷಿಕೆ ಆಡಬೇಕಿದೆ ಇನ್ನು. ಆಡುವ ವಯಸ್ಸಲ್ಲಿ ಅದೆಷ್ಟು ಶೃಂಗಾರ, ಕೊರಳ ಮಾಲೆ ಧಣಿವಾಗುವಷ್ಟು ಅಲಂಕಾರ. ಆಡುವ ವಯಸ್ಸಲ್ಲಿ ಅದೆಷ್ಟು ಶೃಂಗಾರ, ಕೊರಳ ಮಾಲೆ ಧಣಿಯವಾಗುವಷ್ಟು ಅಲಂಕಾರ. ಮುಡಿದ ಮಲ್ಲಿಗೆ ಸೀಳುತ್ತಿದೆ ಕುರುಳ, ಯಾವುದ ತೆಗೆಯಲಿ ಏನ ತಿನ್ನಲಿ ಕಣ್ತಣಿಯುವ ಹಣ್ಣುಗಳ ರಾಶಿ. ಯಾವುದ ತೆಗೆಯಲಿ ಏನ ತಿನ್ನಲಿ ಕಣ್ತಣಿಯುವ ಹಣ್ಣುಗಳ ರಾಶಿ. ಬಂದನೊಬ್ಬ ವೀರಗಂಡು ನಗೆಯ ಬೀರಿದ ನನ್ನ ಕಂಡು. ಬಂದನೊಬ್ಬ ವೀರಗಂಡು ನಗೆಯ ಬೀರಿದ ನನ್ನ ಕಂಡು. ಆ ಕೈಯ ಮೇಲೆ ಏನೋ ದಾರ, ಬುಗುರಿಯಾಡಲು ಬಂದಿರುವನು ಈ ಶೂರ. ಆ ಕೈಯ ಮೇಲೆ ಏನೋ ದಾರ, ಬುಗುರಿಯಾಡಲು ಬಂದಿರುವನು ಈ ಶೂರ. ಆಡುವುದು ಹೇಗೆ ಹೊತ್ತು ಈ ಭಾರ, ಆಡುವುದು ಹೇಗೆ ಹೊತ್ತು ಈ ಭಾರ. ಬಂದನಾತ ನನ್ನ ಬಳಿ ಹಿಡಿದುಕೊಂಡು ಪುಟ್ಟ ತಾಳಿ. ಬಂದನಾತ ನನ್ನ ಬಳಿ ಹಿಡಿದುಕೊಂಡು ಪುಟ್ಟ ತಾಳಿ. ಕೊರಳ ಮೇಲೆ ಜೋತು ಬಿದ್ದ ತಾಳಿ ಕಂಡು ಮನದ ಆಟವಾಯಿತು ತುಂಡು ತುಂಡು. ಕೊರಳ ಮೇಲೆ ಜೋತು ಬಿದ್ದ ತಾಳಿ ಕಂಡು ಮನದ ಆಟವಾಯಿತು ತುಂಡು ತುಂಡು. ನನ್ನ ಕೈಯ ಅವನಲಿಟ್ಟು ಆಟ ಮಾಯವಾಯಿತು ನನ್ನ ಬಿಟ್ಟು. ನನ್ನ ಕೈಯ ಅವನಲಿಟ್ಟು ಆಟ ಮಾಯವಾಯಿತು ನನ್ನ ಬಿಟ್ಟು. ಮುಂದಿನ ಕವನದ ಶೀರ್ಷಿಕೆ ಕತ್ತಲು. ಕತ್ತಲು ಎಂದರೆ ಅದೆಷ್ಟು ಚೆನ್ನ, ಚಂದ್ರ ತಾರೆಗಳು ಮಿನುಗುವ ರೀತಿ. ಕತ್ತಲು ಎಂದರೆ ಅದೆಷ್ಟು ಚೆನ್ನ, ಚಂದ್ರ ತಾರೆಗಳು ಮಿನುಗುವ ರೀತಿ. ತಿಂಗಳ ಬೆಳಕಿನ ತಂಪಾದ ಪ್ರೀತಿ ಮುಗ್ಧ ಮನಸ್ಸಿಗೆ ಮಂದ ಬೆಳಕನೊಮ್ಮೆ ಚೆಲ್ಲುತ್ತಾ, ಮುಗ್ಧ ಮನಸ್ಸಿಗೆ ಮಂದ ಬೆಳಕನೊಮ್ಮೆ ಚೆಲ್ಲುತ್ತಾ ಮುಖದಲ್ಲಿ ಮಂದಹಾಸವ ಮೂಡುವ ರೀತಿ. ಮುಖದಲ್ಲಿ ಮಂದಹಾಸವು ಮೂಡುವ ರೀತಿ. ಚಂದ್ರ ಅದೆಷ್ಟು ಚಂದ, ತನ್ನೊಳಗೆ ಅಂದವ ಅಡಗಿಸಿ ರಸಿಕ ಮನಸ್ಸಿಗೆ ತೋರುವ ರೀತಿ. ತನ್ನೊಳಗೆ ಅಂದವ ಅಡಗಿಸಿ ರಸಿಕ ಮನಸ್ಸಿಗೆ ತೋರುವ ರೀತಿ. ಅದೇ ಚಂದ್ರನ ಸ್ವಚ್ಛಂದ ಪ್ರೀತಿ. ಅದೇ ಚಂದ್ರನ ಸ್ವಚ್ಛಂದ ಪ್ರೀತಿ. ಮುಂದಿನ ಕವನದ ಶೀರ್ಷಿಕೆ ಹಗಲುಗನಸು. ಅವಳನೊಮ್ಮೆ ಕಂಡರೆ ಆಕಾಶದೆತ್ತರಕ್ಕೆ ಹಾರುವೆ. ಅವಳನೊಮ್ಮೆ ಕಂಡರೆ ಆಕಾಶದೆತ್ತರಕ್ಕೆ ಹಾರುವೆ. ಇನಿಯನ ಎದೆಯ ಈಶ್ವರಿ ಅವಳು. ಉಪದೇಶ ನೀಡುತ್ತಾ ಊರ ಸಂತೆ ವಿಚಾರಗಳ ಹೇಳುತ್ತಾ, ಉಪದೇಶ ನೀಡುತ್ತಾ ಊರ ಸಂತೆ ವಿಚಾರಗಳ ಹೇಳುತ್ತಾ ಮೌನಿಯಾದರೆ ಋಷಿಯಂತೆ ಕಾಣುವಳು. ಮೌನಿಯಾದರೆ ಋಷಿಯಂತೆ ಕಾಣುವಳು. 70ರ ಹರೆಯದಲ್ಲಿ 7 ವರುಷದ ಮನಸ್ಸು. 70ರ ಹರೆಯದಲ್ಲಿ 7 ವರುಷದ ಮನಸ್ಸು. 5 ಜೊತೆ ಸೇರಿ ಆಡಿದ ನೆನಪು. 5 ಜೊತೆ ಸೇರಿ ಆಡಿದ ನೆನಪು. ಒಬ್ಬರನೊಬ್ಬರು ಹಿಡಿಯುವ ಆಟ ಓಡಿ ಮರೆಯಾಗುವರು ಎಲ್ಲರೂ. ಒಬ್ಬರನೊಬ್ಬರು ಹಿಡಿಯುವ ಆಟ ಓಡಿ ಮರೆಯಾಗುವರು ಎಲ್ಲರೂ. ಔತಣದ ಜಾಗದಲ್ಲಿ ಔಷಧಿಯ ಬಾಟಲಿ. ಅಂಗಣದೊಳಗಿನ ಆಟ ಮುಗಿಯುತ್ತ ಬಂತು, ಆಹಾ ಎಂತಹ ಸುಂದರ ಕನಸು. ಅಂಗಣದೊಳಗಿನ ಆಟ ಮುಗಿಯುತ್ತ ಬಂತು, ಆಹಾ ಎಂತಹ ಸುಂದರ ಕನಸು. ಮುಂದಿನ ಕವನದ ಶೀರ್ಷಿಕೆ ದೇವರು ಅಮ್ಮ. ಅಮ್ಮ ಎಂದರೆ ಅಂಬಿಗನಂತೆ ಜೀವನದ ದಡೆ ಸೇರಿಸೋ ದೇವತೆ. ಅಮ್ಮ ಎಂದರೆ ಅಂಬಿಗನಂತೆ ಜೀವನದ ದಡೆ ಸೇರಿಸೋ ದೇವತೆ. ತನ್ನೆದೆಯ ನೋವ ಮನದಲ್ಲೇ ಉರಿಸಿ ಹೆತ್ತ ಕರುಳ ಹರಸಿ ಬೆಳೆಸೋ ಮಾತೆ. ತನ್ನೆದೆಯ ನೋವ ಮನದಲ್ಲೇ ಉರಿಸಿ ಹೆತ್ತ ಕರುಳ ಹರಸಿ ಬೆಳೆಸೋ ಮಾತೆ. ಅಮ್ಮ ಎಂದರೆ ಬೆಳಕಾದರೆ ನನ್ನಯ ಅಲರಾಂ, ತಪ್ಪಾದರೆ ತಿದ್ದಿ ಬುದ್ಧಿ ಹೇಳೋ ಟೀಚರ್. ಅಮ್ಮ ಎಂದರೆ ಬೆಳಕಾದರೆ ನನ್ನಯ ಅಲರಾಂ, ತಪ್ಪಾದರೆ ತಿದ್ದಿ ಬುದ್ಧಿ ಹೇಳೋ ಟೀಚರ್. ಎಲ್ಲವನ್ನೂ ಮನಬಿಚ್ಚಿ ಮಾತಾಡಬಲ್ಲ ಪಾರ್ಟ್ನರ್. ಪ್ರತಿ ಪಾತ್ರವ ಸ್ನೇಹದಿ ನಿರ್ವಹಿಸೋ ಮಾತೆ ಅವಳು. ಪ್ರತಿ ಪಾತ್ರವ ಸ್ನೇಹದಿ ನಿರ್ವಹಿಸುವ ಮಾತೆ ಅವಳು. ತನ್ನೆಲ್ಲ ಆಸೆಗಳ ಪೊಟ್ಟಣದೊಳಗಿಟ್ಟು ಮಕ್ಕಳ ಜೀವನೋದ್ಧಾರ ಮಾಡಿಬಿಟ್ಟು, ತನ್ನೆಲ್ಲ ಆಸೆಗಳ ಪೊಟ್ಟಣದೊಳಗಿಟ್ಟು ಮಕ್ಕಳ ಜೀವನೋದ್ಧಾರ ಮಾಡಿಬಿಟ್ಟು ತೆರೆಮರೆಯಲ್ಲಿ ನಟಿಸೋ ಪಾತ್ರ ಅವಳು. ನನ್ನವ್ವ ನೋವಲ್ಲೂ ನಗುವ ದೇವತೆ ಅವಳು. ತೆರೆಮರೆಯಲ್ಲಿ ನಟಿಸೋ ಪಾತ್ರ ಅವಳು. ನನ್ನವ್ವ ನೋವಲ್ಲೂ ನಗುವ ದೇವತೆ ಅವಳು. ಮುಂದಿನ ಕವನದ ಶೀರ್ಷಿಕೆ ನನ್ನಿಷ್ಟಕ್ಕೆ ನಾನೇನು ಗೀಚಲಿ. ನನ್ನಿಷ್ಟಕ್ಕೆ ನಾನೇನು ಬರೆಯಲಿ, ಎಲ್ಲವೂ ಕಾವ್ಯದ ವಸ್ತು. ತೋಚಿದ್ದನ್ನ ಗೀಚುವುದು ಕವನವೇ, ಕೊಳಿತು ನಾರುವ ಗೊಬ್ಬರವೂ ಕವನವಾದಾಗ ನನ್ನಷ್ಟಕ್ಕೆ ನಾನೇನನ್ನು ಗೀಚಲಿ. ನನ್ನಷ್ಟಕ್ಕೆ ನಾನೇನನ್ನು ಗೀಚಲಿ. ಮೈಕ್ರೋಸ್ಕೋಪ್ ಅಣುವು ಕವನ, ಕಣ್ಣಿಗೆ ಕಾಣುವ ಚಿಕ್ಕ ತಾರೆಯೂ ಕವನ. ಇನ್ನು ನಾನೇನನ್ನ ಗೀಚಲಿ. ಬಸ್ ಪ್ರಯಾಣವೇ, ಇಲ್ಲ ಸುತ್ತ ಕಾಣುವ ಪ್ರಕೃತಿಯೇ, ಎಲ್ಲವೂ ಹಿಂದಿನವರು ಉಂಡುಳಿದ ಅನ್ನ. ಎಲ್ಲವೂ ಹಿಂದಿನವರು ಉಂಡುಳಿದ ಅನ್ನ. ಕಲ್ಲಿನ ಶಿಲೆ ಕವನವಾಗಿ, ಮಣ್ಣಿನ ಮೂರ್ತಿ ಭಕ್ತಿಯಾಗಿ. ಕಲ್ಲಿನ ಶಿಲೆ ಕವನವಾಗಿ, ಮಣ್ಣಿನ ಮೂರ್ತಿ ಭಕ್ತಿಯಾಗಿ, ಎಲ್ಲವೂ ಕಾವ್ಯದ ವಸ್ತು. ಹೀಗೆ ಅರಿಯದ್ದನ್ನ ಗೀಚಿ ಕವನದ ವಸ್ತುವಿನ ಬಗೆಗೆ ಮನದ ಗೊಂದಲ ಸಾಲಾಗಿ ನಿಂದು, ಪ್ರಯಾಣದ ವೇಳೆ ಕವನವಾಗಿ ಗೊಂದಲವು ಕವನದ ವಸ್ತುವಾಗಿ ಮೂಡಿತು ಇನ್ನೊಂದು ಸ್ವಚ್ಛಂದ ಕವನ. ಮೂಡಿತ್ತು ಇನ್ನೊಂದು ಕವನ ಸ್ವಚ್ಛಂದವಾಗಿ.
ಮನದ ಗೊಂದಲ ಸಾಲಾಗಿ ನಿಂದು ಪ್ರಯಾಣದ ವೇಳೆ ಕವನವಾಗಿ ಗೊಂದಲವು ಕವನದ ವಸ್ತುವಾಗಿ ಮೂಡಿತು ಇನ್ನೊಂದು ಕವನ ಸ್ವಚ್ಛಂದವಾಗಿ. ಮುಂದಿನ ಕವನದ ಶೀರ್ಷಿಕೆ ಬೆವರಳಿಸೋ ಬಿಸಿಲು. ಅಯ್ಯೋ ಎಂತಹ ಬಿಸಿಲು ಕಾಣಿ ಎನ್ನುವ ಮನುಜ, ಅಯ್ಯೋ ಎಂತಹ ಬಿಸಿಲು ಕಾಣಿ ಎನ್ನೋ ಮನುಜ, ಮರೆತೇ ಬಿಟ್ಟ ತಾನು ಮಾಡಿದ ಕರ್ಮವ. ಬೆಳಗೆದ್ದು ಅಂಗಳ ದಾಟಿದರೆ ಸಾಕು ಸುರಿವುದು ಬೆವರಿನ ಧಾರಕಾರ ಮಳೆ. ಬೆಳಗೆದ್ದು ಅಂಗಳ ದಾಟಿದರೆ ಸಾಕು ಸುರಿವುದು ಬೆವರಿನ ಧಾರಕಾರ ಮಳೆ. ಮೊಳಕೆಯೊಡೆದು ಬೆಳೆದ ಮರವ ಕಡಿದು, ಮೊಳಕೆಯೊಡೆದು ಬೆಳೆದ ಮರವ ಕಡಿದು, ಕಟ್ಟಿಬಿಟ್ಟ ಕಟ್ಟಡವ ಬೆವರ ಸುರಿದು, ಕಟ್ಟಿಬಿಟ್ಟ ಕಟ್ಟಡವ ಬೆವರ ಸುರಿದು. ಇಂದು ಕಟ್ಟಡದ ಕೆಳಗಿಂದ ಅಂಬರವ ನೋಡುತ್ತಾ ಎನ್ನುವ ಅಯ್ಯೋ ಎಂತಹ ಬಿಸಿಲು ಕಾಣಿ. ಇಂದು ಕಟ್ಟಡದ ಕೆಳಗಿಂದ ಅಂಬರವ ನೋಡುತ್ತಾ ಎನ್ನುವ ಅಯ್ಯೋ ಎಂತಹ ಬಿಸಿಲು ಕಾಣಿ. ಕಾನನ ಕಡಿದು ನೆಲಸಮಗೊಳಿಸಿ ಕಟ್ಟಿದ ಕಟ್ಟಡದಲ್ಲೊಂದು ಗಿಡವ ನೆಟ್ಟು, ಕಾನನವ ಕಡಿದು ನೆಲಸಮಗೊಳಿಸಿ ಕಟ್ಟಿದ ಕಟ್ಟಡದಲ್ಲೊಂದು ಗಿಡವ ನೆಟ್ಟು, ಮರವ ಕಡಿದು ತಂಪೆರೆವ ಗಾಳಿಯ ಕೆಡಿಸಿ ಪೊದೆಮರೆಯಲ್ಲಿ ನಿಂತೆನ್ನುವ ಎಂತಹ ಬಿಸಿಲು ಕಾಣಿ. ಪೊದೆಮರೆಯಲ್ಲಿ ನಿಂತೆನ್ನುವ ಅಯ್ಯೋ ಎಂತಹ ಬಿಸಿಲು ಕಾಣಿ. ಮುಂದಿನ ಕವನದ ಶೀರ್ಷಿಕೆ ಅವನಲ್ಲ ಅವಳು. ಹುಟ್ಟಿದೆ ನಾನು ಸಾಮಾನ್ಯನಂತೆ ಬೆಳೆಯುತ್ತ ಕಾಡಿತು ನನಗೊಂದು ಚಿಂತೆ. ಹುಟ್ಟಿದೆ ನಾನು ಸಾಮಾನ್ಯನಂತೆ ಬೆಳೆಯುತ್ತ ಕಾಡಿತು ನನಗೊಂದು ಚಿಂತೆ. ನನಗೂ ಆಡುವಾಸೆ ಎಲ್ಲರಂತೆ ದೂರವಿಟ್ಟರೂ ಯಾರೂ ನನ್ನ ಜೊತೆಯಾಗದಂತೆ. ನನಗೂ ಆಡುವಾಸೆ ಎಲ್ಲರಂತೆ, ನನಗೂ ಆಡುವಾಸೆ ಎಲ್ಲರಂತೆ ದೂರವಿಟ್ಟರೂ ಯಾರೂ ನನ್ನ ಜೊತೆಯಾಗದಂತೆ. ಹುಟ್ಟಿದ್ದು ತಾಯಿಯ ಪ್ರೀತಿಯ ವೀರನಾಗಿ ಬೆಳೆಯುತ್ತ ಕಾಯುತ್ತಿತ್ತು ಕೈಬಳೆಯ ಸದ್ದಿಗಾಗಿ. ಹುಟ್ಟಿದ್ದು ತಾಯಿಯ ಪ್ರೀತಿಯ ವೀರನಾಗಿ ಬೆಳೆಯುತ್ತ ಕಾಯುತ್ತಿತ್ತು ಕೈಬಳೆಯ ಸದ್ದಿಗಾಗಿ. ಅಕ್ಕನ ಅಕ್ಕರೆಯ ತಮ್ಮನಾಗಿ ಬಯಸುತ್ತಿತ್ತು ಆಕೆಯ ಬಳೆ ಸರತಿಲಕಕ್ಕಾಗಿ. ಅಕ್ಕನ ಅಕ್ಕರೆಯ ತಮ್ಮನಾಗಿ ಬಯಸುತ್ತಿತ್ತು ಆಕೆಯ ಬಳೆ ಸರತಿಲಕಕ್ಕಾಗಿ. ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಬೆಳೆದು ಸಮಾಜದ ಹೀಗಳಿಕೆಗೆ ಮನದಲ್ಲೇ ಬೆಂದು, ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಬೆಳೆದು ಸಮಾಜದ ಹೀಗಳಿಕೆಗೆ ಮನದಲ್ಲೇ ಬೆಂದು, ಹೆತ್ತವರು ದೂರ ತಳ್ಳಿ ಒಡನಾಡಿಗಳಿಂದ ದೂರ ಸರಿದು ಸಮಾಜದಲ್ಲಿ ಅನಾಥಳಂತೆ ನನ್ನ ಜೀವನ. ಸಮಾಜದಲ್ಲಿ ಅನಾಥಳಂತೆ ನನ್ನ ಜೀವನ. ಜೀವನ ಉದ್ಧರಿಸಲು ಜ್ಞಾನ ಬೇಕಿದೆ, ಅದನ್ನ ತಿಳಿಯಲು ಶಿಕ್ಷಣದ ಕೊರತೆ ಇದೆ. ಜೀವನ ಉದ್ಧರಿಸಲು ಜ್ಞಾನ ಬೇಕಿದೆ, ಅದನ್ನು ತಿಳಿಯಲು ಶಿಕ್ಷಣದ ಕೊರತೆ ಇದೆ. ನಿಮ್ಮಂತೆ ನಾನು ಕಲಿಯಬೇಕು, ಅವಕಾಶ ಕಲ್ಪಿಸಲು ನಿಮ್ಮ ಋನ್ಮನ ಕರಗಬೇಕು. ನಿಮ್ಮಂತೆ ನಾನು ಕಲಿಯಬೇಕು, ಅವಕಾಶ ಕಲ್ಪಿಸಲು ನಿಮ್ಮ ಋನ್ಮನ ಕರಗಬೇಕು. ಮುಂದಿನ ಕವನದ ಶೀರ್ಷಿಕೆ ಜೀವನ ಪಯಣ. ನನ್ನಂತೆ ತಾಯಿಯು ಸಹಿಸಿಹಳು ಎಲ್ಲವನು, ಯಾರಿಗೂ ತೋರದೆ ಅವಳೆಲ್ಲ ಭಾವವನು. ನನ್ನಂತೆ ತಾಯಿಯು ಸಹಿಸಿಹಳು ಎಲ್ಲವನು, ಯಾರಿಗೂ ತೋರದೆ ಅವಳೆಲ್ಲ ಭಾವವನು. ಸಲಹಿದಳು ಪ್ರಕೃತಿಯಂತೆ ತನ್ನೆಲ್ಲ ಮಕ್ಕಳನು, ಸಹಿಸಿದಳು ಭುವಿಯಂತೆ ತನ್ನೆಲ್ಲ ಕಷ್ಟವನು. ಸಲಹಿದಳು ಪ್ರಕೃತಿಯಂತೆ ತನ್ನೆಲ್ಲ ಮಕ್ಕಳನು, ಸಹಿಸಿದಳು ಭುವಿಯಂತೆ ತನ್ನೆಲ್ಲ ಕಷ್ಟವನು. ಬದುಕಗಾಲಿ ತಿರುಗಿಹುದು ನನ್ನೆಡೆಗೆ, ಚಲಿಸುತ್ತಿರುವೆ ನಾನು ಆ ಕಡೆಗೆ. ಬದುಕಗಾಲಿ ತಿರುಗಿಹುದು ನನ್ನೆಡೆಗೆ, ಚಲಿಸುತ್ತಿರುವೆ ನಾನು ಆ ಕಡೆಗೆ. ಬಡತನದಿ ಬೆಂದ ಆ ಗಳಿಗೆ ಮರುಕಳಿಸುತ್ತಿದೆ ಇಂದು ನನಗೆ. ಬಡತನದಿ ಬೆಂದ ಆ ಗಳಿಗೆ ಮರುಕಳಿಸುತ್ತಿದೆ ಇಂದು ಎನಗೆ. ಹೊಟ್ಟೆ ಕಟ್ಟಿ ಓದಿಸಿದೆ ಮಕ್ಕಳನ್ನು, ನೋಡದೆ ಹೋದರೂ ನನ್ನ ಈ ಕಷ್ಟವನು. ಹೊಟ್ಟೆ ಕಟ್ಟಿ ಓದಿಸಿದೆ ಮಕ್ಕಳನ್ನು, ನೋಡದೆ ಹೋದರೂ ನನ್ನ ಈ ಕಷ್ಟವನು. ಮೊಮ್ಮಕ್ಕಳ ಕಾಣುವ ಹಂಬಲವು ನೆರವೇರದಂತೆ ಮಾಡಿತು ಆ ಅಮೇರಿಕವು. ಮೊಮ್ಮಕ್ಕಳ ಕಾಣುವ ಹಂಬಲವು ನೆರವೇರದಂತೆ ಮಾಡಿತು ಆ ಅಮೇರಿಕವು. ನನಗೂ ಇರುವಾಸೆ ಎಲ್ಲರಂತೆ ಜೊತೆಗಿನಲಿ, ಅದು ನೆರವೇರುವುದು ಬರೀ ನನ್ನ ಕನಸಿನಲ್ಲಿ. ನನಗೂ ಇರುವಾಸೆ ಎಲ್ಲರ ಜೊತೆಗಿನಲಿ, ಅದು ನೆರವೇರುವುದು ಬರೀ ನನ್ನ ಕನಸಿನಲ್ಲಿ. ಎಂದೊಮ್ಮೆ ರಿಂಗಣಿಸುವುದು ಜಂಗಮವಾಣಿ, ಮಕ್ಕಳ ಧನಿ ಕೊನೆಯಾಗುವುದು ಹಾಯ್ ಬಾಯ್ ಮಾತಿನಲ್ಲಿ. ಎಂದೊಮ್ಮೆ ರಿಂಗಣಿಸುವುದು ಜಂಗಮವಾಣಿ, ಮಕ್ಕಳ ಧನಿ ಕೊನೆಯಾಗುವುದು ಹಾಯ್ ಬಾಯ್ ಮಾತಿನಲ್ಲಿ. ನಾನಾ ರೀತಿ ನಾನಾ ವೇಷ ನಿರ್ವಹಿಸುವ ಸಮಯ ನನ್ನದು. ನಾನಾ ರೀತಿ ನಾನಾ ವೇಷ ನಿರ್ವಹಿಸುವ ಸಮಯ ನನ್ನದು. ಸಾಗುತ್ತಿದೆ ಜೀವನ ಪಯಣ, ಕೊನೆಯಾಗುವುದೆಂದೋ ನನ್ನ ಈ ಯಾನ. ಸಾಗುತ್ತಿದೆ ಜೀವನ ಪಯಣ, ಕೊನೆಯಾಗುವುದೆಂದೋ ನನ್ನ ಈ ಯಾನ. ಮುಂದಿನ ಕವನದ ಶೀರ್ಷಿಕೆ ಕಡಲ ಮೇಲಿನ ಹೆಜ್ಜೆಗಳು. ಮರಳ ರಾಶಿಯ ಮೇಲೆ ಮೂಡಿದ ಚಿತ್ರಗಳು, ಕಂಡು ಅರಿಯದ ಕೆಲ ಮನಗಳ ಹಲವು ಹೆಜ್ಜೆಗಳು. ಮರಳ ರಾಶಿಯ ಮೇಲೆ ಮೂಡಿದ ಚಿತ್ರಗಳು, ಕಂಡು ಅರಿಯದ ಕೆಲ ಮನಗಳ ಹಲವು ಹೆಜ್ಜೆಗಳು. ಜೋಡಿ ಚಪ್ಪಲಿಯಂತೆ ಜೊತೆಯಾದ ಎರಡು ಜೋಡಿಗಳ ಹೆಜ್ಜೆ ಗುರುತುಗಳು. ಜೋಡಿ ಚಪ್ಪಲಿಯಂತೆ ಜೊತೆಯಾದ ಎರಡು ಜೋಡಿಗಳ ಹೆಜ್ಜೆ ಗುರುತುಗಳು. ಸಾಗರ ಸಾರಿ ಹೇಳುತ್ತಿದೆ
ಸಾರ ತುಂಬಿದ ಕತೆಗಳನ್ನು. ಸಾಗರ ಸಾರಿ ಹೇಳುತ್ತಿದೆ ಸಾರ ತುಂಬಿದ ಕತೆಗಳನ್ನು. ಕಡಲ ಸೊಬಗ ಸವಿಯುತ್ತ ಜೊತೆಯಾದ ಜೋಡಿ ಪ್ರೇಮಿಗಳ ಹೆಜ್ಜೆಗಳು. ಕಡಲ ಸೊಬಗ ಸವಿಯುತ್ತ ಜೊತೆಯಾದ ಜೋಡಿ ಪ್ರೇಮಿಗಳ ಹೆಜ್ಜೆಗಳು. ಕಡಲ ಕಿನಾರೆಯಲ್ಲಿ ಬಿದ್ದಿದ್ದ ಚಪ್ಪಲಿ ರಾಶಿಗಳು ಹೇಳುತ್ತಿತ್ತು ಅಲ್ಲಿ ಬಂದು ಹೋದವರ ಕುರುಹುಗಳನ್ನು. ಕಡಲ ಕಿನಾರೆಯಲ್ಲಿ ಬಿದ್ದಿದ್ದ ಚಪ್ಪಲಿ ರಾಶಿಗಳು ಹೇಳುತ್ತಿತ್ತು ಅಲ್ಲಿ ಬಂದು ಹೋದವರ ಕುರುಹುಗಳನ್ನು. ಪಿಕಪಿಕನೆ ಓಡೋ ಕೊಕ್ಕರೆ ಕಾಕಾ ಎಂದು ಕೂಗಿ ಕರೆವ ಕಾಗೆ, ಪಿಕಪಿಕನೆ ಓಡೋ ಕೊಕ್ಕರೆ ಕಾಕಾ ಎಂದು ಕೂಗಿ ಕರೆವ ಕಾಗೆ, ತೇಲಿ ಬಂದ ಮೀನಿಗೆ ಆಸೆ ಹಾಕೋ ನಾಯಿ, ಮೀನಿಗಾಗಿ ದೋಣಿ ದೂಡುವ ಜನ, ಪ್ರೇಮಿಗಳ ಪಿಸುಮಾತಿಗೆ ಧನಿಯಾದ ಸಮುದ್ರ, ಪ್ರೇಮಿಗಳ ಪಿಸುಮಾತಿಗೆ ಧನಿಯಾದ ಸಮುದ್ರ ಅದೆಷ್ಟು ಶ್ರೀಮಂತಿಕೆ. ಭೋರ್ಗರೆವ ಕಡಲ ದಡ ಅದೆಷ್ಟೋ ಮನದ ಮಾತಿಗೆ ಕಿವಿಯಾಗಿತ್ತು. ಘರ್ಜಿಸೋ ನೀರಧನಿ ಮುಗ್ಧ ಮನದ ಮಾತಿಗೆ ಮೌನವಾಗಿತ್ತು. ಘರ್ಜಿಸುವ ನೀರಧನಿ ಮುಗ್ಧ ಮನದ ಮಾತಿಗೆ ಮೌನವಾಗಿತ್ತು. ಸಹಸ್ರ ಜೀವಗಳ ಸಲಹೋ ತುಂಬು ಮಡಿಲು ಕಾಣಿಸದೆ ಪೋಷಿಸೋ ಈ ಕಡಲು. ಸಹಸ್ರ ಜೀವಗಳ ಸಲಹೋ ತುಂಬು ಮಡಿಲು ಕಾಣಿಸದೆ ಪೋಷಿಸೋ ಈ ಕಡಲು. ಮುಂದಿನ ಕವನದ ಶೀರ್ಷಿಕೆ ಹಕ್ಕಿಯಾಗಲೇ ಒಮ್ಮೆ. ಬಾನ ಹಕ್ಕಿಯಂತೆ ಸ್ವತಂತ್ರದಿ ಹಾರುವಾಸೆ, ಬೆಳಕಾದರೆ ಸಾಕು ಅಮ್ಮನ ಕೂಗು, ಬೇಗನೆದ್ದು ಮಾಡುಬಾರೆ ದೋಸೆ, ಬೆಳಕಾದರೆ ಸಾಕು ಅಮ್ಮನ ಕೂಗು, ಬೇಗನೆದ್ದು ಮಾಡುಬಾರೆ ದೋಸೆ. ಅಣ್ಣನ ನಿದ್ದೆ ಕುಂಭಕರ್ಣನಿಗಿಂತಲೂ ಮಿಗಿಲು, ಆದರೂ ಅಮ್ಮನ ಬಾಯಿಯಿಂದ ಹೊಗಳಿಕೆಯ ಸಾಲು ಸಾಲು. ಅಣ್ಣನ ನಿದ್ದೆ ಕುಂಭಕರ್ಣನಿಗಿಂತಲೂ ಮಿಗಿಲು, ಆದರೂ ಅಮ್ಮನ ಬಾಯಿಯಿಂದ ಹೊಗಳಿಕೆಯ ಸಾಲು ಸಾಲು. ಅಪ್ಪ ನನ್ನ ಪುಟ್ಟ ಕಂದಮ್ಮ ಎಂದರೆ ಅಮ್ಮ ಮಗುವಾಡಿಸೋ ವಯಸ್ಸು ಎಂಬರು. ಅಪ್ಪ ನನ್ನ ಪುಟ್ಟ ಕಂದಮ್ಮ ಎಂದರೆ ಅಮ್ಮ ಮಗುವಾಡಿಸೋ ವಯಸ್ಸು ಎಂಬರು. ನನಗೂ ಆಸೆಯಿದೆ ಹಕ್ಕಿಯಂತೆ ಹಾರಲು, ನನಗೂ ಆಸೆಯಿದೆ ಹಕ್ಕಿಯಂತೆ ಹಾರಲು, ಬಾನಂಗಳದೆ ಅಡಗಿರುವ ಚಂದಿರನ ಮುತ್ತಲು. ನನಗೂ ಆಸೆಯಿದೆ ಹಕ್ಕಿಯಂತೆ ಹಾರಲು, ಬಾನಂಗಳದೆ ಅಡಗಿರುವ ಚಂದಿರನ ಮುತ್ತಲು. ಸುತ್ತೆಡೆ ಬೀಸೋ ಗಾಳಿಯನ್ನು ತಬ್ಬಲು, ಕತ್ತಲ ಬಾನದಿ ಚುಕ್ಕಿಯ ನೀಡಲು. ಸುತ್ತೆಡೆ ಬೀಸೋ ಗಾಳಿಯನ್ನು ತಬ್ಬಲು, ಕತ್ತಲ ಬಾನದಿ ಚುಕ್ಕಿಯ ನೀಡಲು. ಮತ್ತೆ ಮೂಲೆ ಸೇರುವೆ ಹೊಸದೊಂದು ಕನಸ ಕಾಣಲು, ಮತ್ತೆ ಮೂಲೆ ಸೇರುವೆ ಹೊಸದೊಂದು ಕನಸ ಕಾಣಲು. ಅಕ್ಷರಗಳ ಜೊತೆ ಸೇರಿ ಹೊಸ ಪದ ಸೃಷ್ಟಿಸಲು, ಅಕ್ಷರಗಳ ಜೊತೆ ಸೇರಿ ಹೊಸ ಪದ ಸೃಷ್ಟಿಸಲು. ಹೊಸ ಪದಗಳ ಪೋಣಿಸಿ ಬರವಣಿಗೆಯಲ್ಲಿ ಮಿಂದೇಳಲು, ಪುಟ್ಟ ಹೊತ್ತಗೆಗೆ ಹೊದಿಕೆಯಾಗಲು. ಅಜ್ಞಾನದ ಮಬ್ಬನು ಸರಿಸಲು, ಮುನ್ನಡೆದೆ ಎಲ್ಲವ ಆಲಿಸಿ ಇಬ್ಬದಿಗರ ಹುಸಿ ಮುನಿಸಲಿ ತೇಲಿಸಿ. ಮುನ್ನಡೆದೆ ಎಲ್ಲವ ಆಲಿಸಿ ಇಬ್ಬದಿಗರ ಹುಸಿ ಮುನಿಸಲಿ ತೇಲಿಸಿ. ಹೇಗೋ ಪಂಜರದಿ ಹಾರಿದ ಹಕ್ಕಿಯಂತೆ ತನ್ನಾಸೆಯಂತೆ ಮೇಲೇರಿ ಹಾರಾಡಿ, ಬೇಕೆಂದಾಗ ವಿಹರಿಸಿ ಮಗದೊಂದು ಹೊಸ ಕನಸಿನ ರೆಕ್ಕೆಯ ಕಟ್ಟಿ, ವಿಶೇಷ ವಿಸ್ಮಯದ ಜಗದೆಡೆಗೆ ಹಾರುವಾಸೆ. ಮಗದೊಂದು ಹೊಸ ಕನಸಿನ ರೆಕ್ಕೆಯ ಕಟ್ಟಿ, ವಿಶೇಷ ವಿಸ್ಮಯದ ಜಗದೆಡೆಗೆ ಹಾರುವಾಸೆ. ಎಷ್ಟೇ ಹಾರಿದರೂ ಹಕ್ಕಿ ತನ್ನ ಗೂಡು ಸೇರಬೇಕಲ್ಲವೇ, ಅಂತೆಯೇ ಹೆಣ್ಣು ಮತ್ತೆ ಸಂಸಾರದ ಪಂಜರದೊಳಗೆ ಸಿಲುಕಿ ಗಂಡನೆಂಬ ಸಾಹುಕಾರ ಸಾಕುತ್ತಿರುವನು. ಎಷ್ಟೇ ಹಾರಿದರೂ ಹಕ್ಕಿ ತನ್ನ ಗೂಡು ಸೇರಬೇಕಲ್ಲವೇ, ಅಂತೆಯೇ ಹೆಣ್ಣು ಮತ್ತೆ ಸಂಸಾರದ ಪಂಜರದೊಳಗೆ ಸಿಲುಕಿ ಗಂಡನೆಂಬ ಸಾಹುಕಾರ ಸಾಕುತ್ತಿರುವನು. ಬರಹದೊಳಗಿನ ಪದಗಳ ತೆಗೆದು ಮಡಿಲಿಗೆರಡು ಮಗುವ ಕೊಟ್ಟು ಸಾಕು ಎನ್ನುವನು ಆ ಗಂಡ. ಬರಹದೊಳಗಿನ ಪದಗಳ ತೆಗೆದು ಮಡಿಲಿಗೆರಡು ಮಗುವ ಕೊಟ್ಟು ಸಾಕು ಎನ್ನುವನು ಆ ಗಂಡ. ಮಗುವ ನಗುವಿನಲ್ಲೇ ನಗುವ ಹೆಣ್ಣು ಹಕ್ಕಿ ಮತ್ತೆ ಪಂಜರದಲ್ಲಿ, ಮಗುವ ನಗುವಿನಲ್ಲೇ ನಗುವ ಹೆಣ್ಣು ಹಕ್ಕಿ ಮತ್ತೆ ಪಂಜರದಲ್ಲಿ. ಮಗುವಿಗಾಗಿ ಜೀವ ಸವೆದ ಹಕ್ಕಿ ಪಂಜರದಲ್ಲೇ ಪ್ರಾಣ ಬಿಟ್ಟಿತು ಬಿಕ್ಕಿ ಬಿಕ್ಕಿ. ಮಗುವಿಗಾಗಿ ಜೀವ ಸವೆದ ಹಕ್ಕಿ ಪಂಜರದಲ್ಲೇ ಪ್ರಾಣ ಬಿಟ್ಟಿತು ಬಿಕ್ಕಿ ಬಿಕ್ಕಿ.